ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗೈ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪ ಎದ್ದನವರ ಆಶೀರ್ವಾದ ಹಾಡೋದ್ರಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಂಬಂದ್ರೆ ಸಕ್ಕರೆ ಕಾಯಿಲೆ, ಮಧುಮೇಹ ಅಂತಾರೆ, ಮಧುಮೇಹ ಶುಗರ್ ಅಂತ. ಅದಕ್ಕೆ ಅಗ್ರಿ ಪೂರ್ಣ ಗುಣ ಆಗಲು, ಸಂಪೂರ್ಣ ಗುಣ ಆಗಲು ಅದ್ಭುತವಾದಂಥ ಮನೆ ಮಾಹಿತಿ ಹೇಳ್ತೀನಿ, ಮನೆ ಮದ್ದು ಮಾಹಿತಿ ಹೇಳ್ತೀನಿ. ಅದಕ್ಕೆ ಪೂರ್ವದೊಳಗೆ ನೀವು ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಮಾಡಿ ಹುರುಕು ತುಂಬಕ್ಕೆ ನನಗೆ ತುಂಬ್ತೀರಲ್ಲ, ತುಂಬಿ. ಇದರಿಂದ ನಿಮ್ದು ಯಾವುದೇ ಥರದ ಕರೆನ್ಸಿ ಅಥವಾ ರೊಕ್ಕ ಏನು ಖರ್ಚಾಗೋದಿಲ್ಲ. ನನಗೆ ಹುರುಕು ತುಂಬಿ ಅಷ್ಟ. ನಾನು ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಏನಪ್ಪ ಅಂದರೆ ಸರಳ ಐತೆ ಹೇಳಿದ್ರೆ, ಏ ಇಷ್ಟು ಸರಳ ಐತೆ ಅಂತ, ಇಷ್ಟು ಸರಳ ಮಾಡ್ಕೋಬೋದಾ ಅಂತೀರಿ ನೀವು. ಅದ ಹೇಳಿದ್ದಲ್ಲ, ಮಂಡವರಿಕೆ ಅಥವಾ ತಂಗಡಿ ಅಂತ, ಮಣ್ಣವರಿಕೆ ಅಥವಾ ತಂಗಡಿ ಅಂತಾರೆ. ಮಣ್ಣವರಿಕೆ ಗಿಡ ಅವರಿಕೆ ಅಂತಾರೆ. ಅದು ಅದನ್ನು ಏನು ಮಾಡಬೇಕು, 20 ಹೂವು ಹಳೆ ಎಲ್ಲೋ ಹಳದಿ ಹೂವು ಆಗುತ್ತೆ, ಎಲ್ಲೋ ಎಲ್ಲೋ ಫ್ಲವರ್ ಆಗುತ್ತೆ, ಅದು ಹಳದಿ ಹೂವು ಆಗುತ್ತೆ. ಎಲ್ಲಿ ಬೇಕಾದ್ರೆ ರೋಡ್ ಹಿಡಿದು ಸಾಕಷ್ಟು ಬೆಳೆದಂತ, ಅದನ್ನು ಒಂದು 20 ಹೂವು ತೊಗೊಬೇಕು. ನವಿಲು ಕೋಸು ಅಂತ ಬರ್ತೈತಿ ಅಥವಾ ಕೋಸು ಗಡ್ಡೆ ಅಂತಾರೆ, ಕೋಸು ಗಡ್ಡೆ ಅದು ಅದನ್ನು ತೊಗೊಬೇಕು. ಅದು ಎಷ್ಟಪ್ಪ ಅಂದ್ರೆ 100 ಗ್ರಾಮ್ ತೊಗೊಬೇಕು. ಬಟ್ಲ ಅಡಿಕೆ ಒಂದು ಸ್ವಲ್ಪ ಅಡಿಕೆ ಅಂತ ಬರ್ತವೆ, ಅಡಿಕೆ ಅಂಗಡಿಯಾಗ ಸಿಗ್ತಾವು, ಬಟ್ಲ ಅಡಿಕೆ ಅಂತ ಬರ್ತೈತೆ. ಅದರಂಗೆ ಒಂದು ಅಡಿಕೆ ಒಂದು 10 ಭಾಗ ಮಾಡಿದ್ರೆ ಎಷ್ಟು ಬರುತ್ತೆ, ಅಷ್ಟ ಒಂದು ತುಣುಕು ಹಾಕಬೇಕು, ಸ್ವಲ್ಪ ಹಾಕಬೇಕು. ಹಾಕಿ ಒಂದು 1/4 ಚಮಚೆ ಜೀರಿಗೆ ಹಾಕಬೇಕು. ಇವು 4 ಮಿಶ್ರಣ ಒಂದು ಗ್ಲಾಸ್ ನೀರಿನ ಹಾಕಿ ಕುದಿಸಬೇಕು. ಬಂದ ಗುರಿಯಾಗ ಸಣ್ಣ ಗುರಿ ಇಟ್ಟು ಕಳ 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 ಕುದಿಸಬೇಕು. ಕುದಿಸಿ ಈ ಸೋಸಿಕೊಂಡು ಕುಡಿಬೇಕು. ಖಾಲಿ ಹೊಟ್ಟೆಗೆ ಬೆಳಿಗ್ಗೆ ಬರ್ತೀವಿ, ಖಾಲಿ ಹೊಟ್ಟೆಗೆ ಕುಡಿತಾ ಬಂದ್ರಂದ್ರೆ ನಿಮ್ಮ ಸಕ್ಕರೆ ಕಾಯಿಲೆ ಸಂಪೂರ್ಣ ಗುಣವಾಗುತ್ತದೆ. ಅದರ ಜೊತೆಗೆ ಅಲ್ಸರ್ ಇದ್ದರೆ ಅದು ಕಡಿಮೆ ಆಗುತ್ತೆ. ಹೃದಯ ಹಾರ್ಟ್ಗೆ ಏನು ಪ್ರಾಬ್ಲಮ್ ಇದ್ದರೆ ಅದು ಕಡಿಮೆ ಆಗುತ್ತೆ. ಇಷ್ಟು ಒಳ್ಳೆಯ ಕೆಲಸ ಮಾಡ್ತೀವಿ. ಏನು ಇದನ್ನು ಏನು ಮಾಡಬೇಕು ಅಂದರೆ ಬೆಳಗ್ಗೆ ಖಾಲಿ ಹೊಟ್ಟೆ ಒಂದು ಸರಿ ಕುಡಿದ್ರೆ ಸಾಕು ನೀವು. ಏನು 15 ದಿನ ಮುಂಜಾನೆ ಚಂಚಿಗೆ ಕುಡಿಬೇಕು ಅನ್ನೋಂಗಿಲ್ಲ, ಏನೂ ಇಲ್ಲ. ಏನು ಬೆಳಗ್ಗೆ ಒಂದು ಸರಿ ಖಾಲಿ ಹೊಟ್ಟೆಗ ಇದನ್ನು ಕುಡಿದ್ರೆ ಸಾಕು ನೀವು. ಇಷ್ಟು ಮಾಡಿದ್ರೆ ಅಂದರೆ ನಿಮ್ಮ ಮಧುಮೇಹ ರೋಗವು ನಿಯಂತ್ರಣಕ್ಕೆ ಬರುತ್ತದೆ. ಮತ್ತು ನೀವು ಇದನ್ನು ಸತತ ಹಂಗೆ ಕಂಟಿನ್ಯೂ ಮಾಡ್ಕೊಂತ ಬಂದ್ರಂದ್ರೆ ಸತತ ಬಿಟ್ಟು ಬಿಡದ ಮಾಡ್ಕೊಂತ ಬಂದ ಪೂರ್ಣ ಗುಣವಾಗುವ ಚಾನ್ಸ್ ಐತೆ. ಮೇನ್ರಿ ನೀವು ಅಕಸ್ಮಾತ್ ಗುಳಿಗೆ ಪಳಿಗೆ ತೊಗೊತಿದ್ರಿ, ಡಾಕ್ಟರ್ ಹೇಳಿದ್ರೆ ಶುಗರಿಗೆ ಗುಳಿಗೆ ತೊಗೊತಿದ್ರಿ ಅಂದರೆ ಅದ್ರ ಜೊತೆಗೆ, ಅಥವಾ ಇಂಜೆಕ್ಷನ್ ತೊಗೊತಿದ್ರಿ, ಇನ್ಸುಲಿನ್ ತೊಗೊತಿದ್ರಿ ಅಂದರೆ ಅದನ್ನು ಅದ್ರ ಜೊತೆಗೇ ಇದನ್ನು ಸೇವನೆ ಮಾಡ್ಕೊತ ಬರ್ರಿ ನೀವು. ಅವರ ಡಾಕ್ಟರ್ ಹೇಳ್ತಾರೆ ನಿಮ್ಗೆ, ಏ ಸಾಕ್ರಪ್ಪ ಇನ್ನು ಗುಳಿಗೆ ಬೇಡ, ನೀವು ಸಾಕು ನಿಮ್ಗೆ ಶುಗರ್ ಕಡಿಮೆ ಆಗೈತೆ ಅಂತ ಅವರು ಹೇಳ್ತಾರೆ. ಅಂಥ ಅದ್ಭುತವಾದಂಥ ಮನೆ ಮಾಹಿತಿ, ಮನೆ ಮತ್ತು ಮಾಹಿತಿ ನಿಮ್ಗೆ ಹೇಳಿನಿ. ಏನು ಒಳ್ಳೆ ಮಾಹಿತಿ ಐತಿಲ್ಲ, ಮತ್ತು ನಮ್ಮ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತು ಇಂಥದ್ದು ಮಾಹಿತಿ ತೊಗೊಂಡು ಬಿಟ್ಟೇಕಿನಿ. ಅಲ್ಲಿವರೆಗೂ ನನ್ನ ಶರಣು ಶರಣಾರ್ಥಿಗಳು.